Hi dear students, welcome back to Multimedia YouTube channel. Now I will discuss with you diagrammatic and graphical representation of statistical data. So here types of diagrams are there. So that is one dimensional diagram, two dimensional diagram. So one dimensional diagram, so means only length of the bar is taken into account but not the width. In other words, bar is a thick line whose width is shown but length of the bar is taken into account is called a one dimensional diagram. So idralli again types of bar diagram varutte. In syllabus igiro simple bar diagram, subdivided bar diagram, multiple bar diagram, percentage bar diagram, deviation bar diagram, but migirudu first four. Okay, so subdivided bar diagram bandittu ee rite data irutte nimge. So during 2009 to 2010 to 2011 to 2012 the number of students in the government college in different faculties are given below, represent the data by subdivided bar diagram ante kelidare. So year kodidare 2009 to 10, 9 to 10 to 11, 11 to 12. So arts, science, commerce. So first idu calculation madbeku, yav rite calculation madidirappa antandre year. So arts alli students, so next 2010-11 ಅಲ್ಲಿ ಸ್ಟೂಡೆಂಟ್ಸು, 2011-12 ಸ್ಟೂಡೆಂಟ್ಸ್ ಎಷ್ಟು ಜನ ಇದ್ದಾರೆ ಇಲ್ಲಿ ಬರ್ಕೊಳ್ಳಿ. ಸೊ ಇದನ್ನು ಸಿ ಟಿ ಮೀನ್ಸ್ ವಾಟ್ ಕ್ಯುಮುಲೇಟಿವ್ ಟೋಟಲ್ ಅಂತ ಹೇಳ್ತಾರೆ. ಸೊ ಯಾವ ರೀತಿ ಮಾಡ್ಕೊಳ್ತೀರಪ್ಪ ಅಂದರೆ ಫಸ್ಟ್ ಒನ್ ಆ್ಯಸ್ ಇಟ್ ಇಸ್ ಹಂಗೆ ಬರ್ಕೊಳ್ಳಿ 20,000, ನೆಕ್ಸ್ಟ್ 20,000 ಪ್ಲಸ್ 10,000 30,000, 30,000 ಪ್ಲಸ್ 5,000 35,000, ಓವರ್ ಆಲ್ ಟೋಟಲ್ ಮಾಡಿ 35,000 ಬರುತ್ತೆ. ನೆಕ್ಸ್ಟ್ ಅದೇ ಥರ ಸೇಮ್ 2010-11 26,000 ಹಂಗೆ ಬರ್ಕೊಳ್ಳಿ, 26,000 ಪ್ಲಸ್ 9,000 35,000, 35,000 ಪ್ಲಸ್ 7,000 42,000. ಸೊ ಇದನ್ನು ಟೋಟಲ್ ಮಾಡಿ 42,000 ಬರುತ್ತೆ, 42,000 ಬರುತ್ತೆ. ಓಕೆ, ಸೊ ಲೈಕ್ ದಟ್ 2011-12 ಅದೇ ರೀತಿ ಮಾಡ್ತಾ ಹೋಗಿ. ಓಕೆ, ಸೊ ಬಾರ್ ಡಯಾಗ್ರಾಮ್ ಯಾವ ರೀತಿ ಸಬ್ಡಿವೈಡ್ ಬಾರ್ ಡಯಾಗ್ರಾಮ್ ಯಾವ ರೀತಿ ಆಗ್ತಿರಪ್ಪ ಅಂತಂದ್ರೆ, ಸೊ ಅಲಾಂಗ್ ಎಕ್ಸ್ ಆಕ್ಸಿಸ್ಸು, ಅಲಾಂಗ್ ಎಕ್ಸ್ ಆಕ್ಸಿಸ್ಸು ಇಯರ್ಸ್ ಹಾಕಿ, ಅಲಾಂಗ್ ವೈ ಆಕ್ಸಿಸ್ಸು ನಂಬರ್ ಆಫ್ ಇಯರ್ಸ್ ಹಾಕಿ. ಇದು ವೈ ಆಕ್ಸಿಸ್ಸು, ಇದು ಎಕ್ಸ್ ಆಕ್ಸಿಸ್. ಓಕೆ, ಸೊ ಫಸ್ಟ್ನೇ ಏನಿದೆ ಇಲ್ಲಿ ಓವರ್ ಆಲ್ ಟೋಟಲ್ ಇದೆ ಇಲ್ಲಿ 35,000 ಇದೆ. ಸೊ ಫಸ್ಟು 35, ಫಸ್ಟು ಒಂದೊಂದು ಸೆಂಟಿಮೀಟ್ರಿಗೆ 5,000 ಹಾಕಿ ಯೂನಿಟ್ಸ್. ಓಕೆ, ಸ್ಕೇಲ್ ಬರೀಬೇಕು, ನೆನ್ಪಿಡ್ಕೊಳ್ಳಿ. ಸೊ ಸ್ಕೇಲ್ ನಾನು ಬಂದುಬಿಟ್ಟು 2 cm ಇಕ್ವಲ್ ಟು 1 ಯೂನಿಟ್ ತೊಗೊಂಡಿದ್ದೀನಿ, ವೈ ಆಕ್ಸಿಸ್ 1 cm ನಾನು 5,000 ಯೂನಿಟ್ ತೊಗೊಂಡಿದ್ದೀನಿ. ಓಕೆ, ಸೊ ಸ್ಕೇ ಗ್ರಾಫ್ ಹಾಕುವಾಗ ನೆನ್ಪಿಡ್ಕೊಳ್ಳಿ, ಸೊ ಕರೆಕ್ಟ್ ಮೆಜರ್ಮೆಂಟ್ ಇರಬೇಕು ಅದು. ಓಕೆ, ಸೊ 2009-10 ಸೊ 35,000-35,000ಗೆ ಅದು ಒಂದು ಬಾಕ್ಸ್ ಹಾಕ್ಬಿಡಿ, ಬಾರ್ ಡಯಾಗ್ರಾಮ್. ಓಕೆ, ಸೊ ಅದರಲ್ಲಿ ಸಬ್ ಡಿವೈಡ್ ಮಾಡ್ತಾ ಹೋಗಿ. ಫಸ್ಟ್ ಒನ್ ಎಷ್ಟಿದೆ ನೋಡಿ, ಆರ್ಟ್ಸಲ್ಲಿ ಎಷ್ಟಿದೆ 20,000 ಇದೆ, ಸೊ 20,000ಗೆ ಮಾರ್ಕ್ ಮಾಡಿ. ನೆಕ್ಸ್ಟು ಸೈನ್ಸ್ ಎಷ್ಟಿದೆ 30,000 ಮಾರ್ಕ್ ಮಾಡಿ. ನೆಕ್ಸ್ಟ್ ರಿಮೈನಿಂಗ್ ಯಾವುದು, ಕಾಮರ್ಸ್ 35,000. ಓಕೆ, ಸೊ ಅದಕ್ಕೆ ಒಂದೊಂದು ಆರ್ಟ್ಸಿಗೊಂದು, ಸೈನ್ಸಿಗೊಂದು, ಕಾಮರ್ಸಿಗೊಂದು ಒಂದು ಡಿಸೈನ್ ಶೇಡ್ ಮಾಡಿ. ಓಕೆ, ಇದು ಫಸ್ಟ್ 2009-2010ಗೆ ಅದೇ ಥರ ಲೈಕ್ ದಟ್ 2010-11. ಸೊ ಫಸ್ಟ್ ಫೋರ್ ಆಲ್ ಟೋಟಲ್ ಇದೆ 42,000 ಇದೆ, 42,000ಗೆ ಒಂದು ಬಾರ್ ಡಯಾಗ್ರಾಮ್ ಹಾಕ್ಬಿಡಿ ಫಸ್ಟು. ಓಕೆ, ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಡಿವೈಡ್ ಮಾಡಿ ಲೈಕ್ ದಟ್ 11-12. ಅದೇ ರೀತಿ ಬಾರ್ ಸಿಂಪಲ್ ಬಾರ್ ಡಯಾಗ್ರಾಮ್ ಹಾಕ್ಬಿಟ್ಟು ಅದರಲ್ಲಿ ಸಬ್ ಡಿವೈಡ್ ಮಾಡ್ತಾ ಹೋಗಿ. ಓಕೆ, ಇದು ಬಂದುಬಿಟ್ಟು ಸಬ್ ಡಿವೈಡೆಡ್ ಬಾರ್ ಡಯಾಗ್ರಾಮ್. ಓಕೆನಾ, ನೆಕ್ಸ್ಟ್ ಪರ್ಸೆಂಟೇಜ್ ಬಾರ್ ಡಯಾಗ್ರಾಮ್ ರೆಪ್ರೆಸೆಂಟ್ ದಿ ಫಾಲೋಯಿಂಗ್ ಡಾಟಾ ಬೈ ಮೀನ್ಸ್ ಆಫ್ ಸಬ್ ಡಿವೈಡೆಡ್ ಬಾರ್ ಡಯಾಗ್ರಾಮ್ ಆನ್ ಪರ್ಸೆಂಟೇಜ್ ಬೇಸಿಸ್ ಅಂತ ಕೇಳಿದ್ದಾರೆ. ಅದು ಸಬ್ ಡಿವೈಡೆಡ್ ಬಾರ್ ಡಯಾಗ್ರಾಮ್, ಇದು ಸಬ್ ಡಿವೈಡೆಡ್ ಬಾರ್ ಡಯಾಗ್ರಾಮ್ ಆನ್ ಪರ್ಸೆಂಟೇಜ್ ಬೇಸಿಸ್ ಅಂತ ಇದೆ. ಓಕೆ, ಸೊ ಡಾಟಾ ಕ್ವೆಶನ್ ಬಂದುಬಿಟ್ಟು ಐಟಮ್ಸು ಫ್ಯಾಮಿಲಿ ಎ, ಫ್ಯಾಮಿಲಿ ಬಿ, ಫ್ಯಾಮಿಲಿ ಸಿ. ಸೊ ಫುಡ್ಡು, ಕ್ಲಾತಿಂಗ್, ಹೌಸ್ ರೆಂಟ್, ಫುಡ್, ಫ್ಯೂಲ್ ಆ್ಯಂಡ್ ಲೈಟ್ ಮಿಸಲೆನಿಸ್ ಕೊಟ್ಟಿದ್ದಾರೆ. ಸೊ ಕನ್ವರ್ಷನ್ ಆಫ್ ಮಂತ್ಲಿ ಎಕ್ಸ್ಪೆಂಡಿಚರ್ ಇಂಟು ಪರ್ಸೆಂಟೇಜ್ ಮಾಡ್ಬೋದು. ಯಾವ ರೀತಿ ಮಾಡ್ತೀರಾ, ಐಟಮ್ಸ್ ಫ್ಯಾಮಿಲಿ ಕ್ಯಾಲ್ಕುಲೇಷನ್ ಯಾವ ರೀತಿ ಮಾಡ್ತೀರಾ, ರುಪೀಸ್ ಕೊಟ್ಟಿದ್ದಾರೆ 360, 162, 126, 72, 180. ಸೊ ಅದೇ ರೀತಿಯಲ್ಲಿ ಬರ್ಕೊಳ್ಳಿ. ಸೊ ಪರ್ಸೆಂಟೇಜ್ ಕ್ಯಾಲ್ಕುಲೇಷನ್ ಮಾಡ್ಬೋದು. ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ತೀರಪ್ಪ ಅಂದ್ರೆ ಪರ್ಸೆಂಟೇಜು, ಸೊ ಇಲ್ಲಿ ನೋಡಿ ಫಾರ್ ಎಕ್ಸಾಂಪಲ್ ಫ್ಯಾಮಿಲಿ ಎಗೆ ತೋರಿಸಿದ್ದೀನಿ. ಫಾರ್ಮುಲಾ ಬಂದುಬಿಟ್ಟು ಪರ್ಸೆಂಟೇಜ್ ಇಸ್ ಈಕ್ವಲ್ ಟು ಇಂಡಿವಿಜುವಲ್ ವ್ಯಾಲ್ಯೂ ಡಿವೈಡ್ ಬೈ ಟೋಟಲ್ ವ್ಯಾಲ್ಯೂ ಇಂಟು 100. ಇಂಡಿವಿಜುವಲ್ ವ್ಯಾಲ್ಯೂ ಎಷ್ಟಿದೆ, ಫುಡ್ಡಿಂದು 360 ಇದೆ, ಓವರ್ ಆಲ್ ಟೋಟಲ್ ಎಷ್ಟಿದೆ 900 ಇದೆ. ಸೊ 360 ಡಿವೈಡ್ ಬೈ 900 ಇಂಟು 100. ಸೊ ಕ್ಯಾಲ್ಕುಲೇಷನ್ ಮಾಡಿ 100 ones 109 ones 9 ones 940 ಸೊ ಎಷ್ಟು ಬರುತ್ತೆ, 40 ಬರುತ್ತೆ. ಅದೇ ರೀತಿ ನೆಕ್ಸ್ಟು ಕ್ಲಾತಿಂಗ್, ಕ್ಲಾತಿಂಗ್ ನೋಡಿ ಎಷ್ಟಿದೆ, ಇಂಡಿವಿಜುವಲ್ ವ್ಯಾಲ್ಯೂ 162 ಇದೆ. ಸೊ ಟೋಟಲ್ ವ್ಯಾಲ್ಯೂ ಎಷ್ಟಿದೆ, 900 ಇದೆ ಇಂಟು 100. ಓಕೆ, ಸೊ ಕ್ಯಾಲ್ಕುಲೇಟ್ ಮಾಡಿ 18 ಬರುತ್ತೆ. ಅದೇ ಥರ ಹೆಚ್ ಆರ್, ಹೌಸ್ ರೆಂಟು, ಸೊ 126 ಡಿವೈಡ್ ಬೈ 900 ಇಂಟು 100 ಮಾಡಿ, ಸೊ 14 ಬರುತ್ತೆ. ಅದೇ ಥರ ಫ್ಯೂಲ್ ಆ್ಯಂಡ್ ಲೈಟ್, ಸೊ 72 ಡಿವೈಡ್ ಬೈ 900 ಇಂಟು 100 ಮಾಡಿ 8 ಬರುತ್ತೆ. ನೆಕ್ಸ್ಟು ಮಿಸಲೋನಿಯಸ್ಸು 180 ಡಿವೈಡ್ ಬೈ 900 ಇಂಟು 100, ಸೊ ವಿ ಗೆಟ್ 20. ಸೊ ಇದನ್ನು ಪರ್ಸೆಂಟೇಜಲ್ಲಿ ಬರಿತಾ ಹೋಗಿ. ಅದೇನು ಬಂದಿದ್ದಾನೋ 40, 18, 14, 8, 20. ಸೊ ಕ್ಯುಮುಲೇಟಿವ್ ಪರ್ಸೆಂಟೇಜ್ ಯಾವ ರೀತಿ, ಸೊ ಕ್ಯುಮುಲೇಟಿವ್ ಟೋಟಲ್ ಯಾವ ರೀತಿ ಮಾಡಿದ್ರು ಅದೇ ಥರನೇ ಕ್ಯುಮುಲೇಟಿವ್ ಪರ್ಸೆಂಟೇಜ್. ಫಸ್ಟ್ ಒನ್ ಆ್ಯಸ್ ಇಟ್ ಇಸ್ ಹಂಗೆ ಬರ್ಕೊಳ್ಳಿ. ನೆಕ್ಸ್ಟ್ ಆ್ಯಡ್ ಮಾಡ್ತಾ ಹೋಗಿ. 40 + 18 = 58, 58 + 14 = 72, 72 + 8 = 80, 80 + 20 = 100. ಓಕೆ,
ನೆಕ್ಸ್ಟ್ ಅದೇ ಥರ ಫ್ಯಾಮಿಲಿ ಬಿ ಸೊ ಸೇಮ್ ಪರ್ಸೆಂಟೇಜ್ ಕ್ಯಾಲ್ಕುಲೇಷನ್ ಮಾಡಿ ಇಂಡಿವಿಜುವಲ್ ವ್ಯಾಲ್ಯೂ ಡಿವೈಡ್ ಬೈ ಟೋಟಲ್ ವ್ಯಾಲ್ಯೂ ಇಂಟು 100 ಮಾಡ್ತಾ ಹೋಗಿ ಸೊ ಪರ್ಸೆಂಟೇಜ್ ಸಿಗುತ್ತೆ ನೆಕ್ಸ್ಟ್ ಕ್ಯುಮುಲೇಟಿವ್ ಪರ್ಸೆಂಟೇಜು ಫಸ್ಟ್ ಒನ್ ಹಂಗೆ ಬರ್ಕೊಳ್ಳಿ ನೆಕ್ಸ್ಟ್ ಒನ್ ಆ್ಯಡ್ ಮಾಡ್ತಾ ಹೋಗಿ ಓಕೆ ಸೊ ಅದೇ ಥರ ಫ್ಯಾಮಿಲಿ ಸಿ ಸೊ ನೋಡಿ ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ ಓಕೆ ಸ್ಕ್ರೀನ್ಶಾಟ್ ತಗೊಳ್ಳಿ ಸೊ ಇದು ಎಕ್ಸಾಮಿನೇಷನ್ ಪರ್ಪಸ್ಗೆ ಯೂಸ್ ಆಗುತ್ತೆ 10 ಮಾರ್ಕ್ಸ್ ಆರ್ 15 ಮಾರ್ಕ್ಸ್ ಕೇಳೋ ಚಾನ್ಸಸ್ ಇದೆ ಓಕೆ ಸೊ ಇಲ್ಲಿ ಬಂದುಬಿಟ್ಟು ಬಾರ್ ಡಯಾಗ್ರಾಮ್ ಬಾರ್ ಡಯಾಗ್ರಾಮ್ ಯಾವ ರೀತಿ ಆಗ್ತಿರಪ್ಪ ಅಂದರೆ ಅಲಾಂಗ್ ಎಕ್ಸ್ ಆಕ್ಸಿಸ್ಸು ಇದು ಫ್ಯಾಮಿಲೀಸು ಇದು ಐಟಮ್ ಆಫ್ ಎಕ್ಸ್ಪೆನ್ಸಸ್ಸು ಓಕೆ ಸೊ ಫಸ್ಟ್ ಏನು ಮಾಡ್ತೀರ ಬಾರ್ ಡಯಾಗ್ರಾಮ್ ಹಾಕುವಾಗ ಫಸ್ಟ್ 100 ಫಿಕ್ಸ್ ಹಾಕ್ಬಿಡಿ ಯಾಕಂದರೆ ಎಲ್ಲದಕ್ಕೂ ಕೂಡ 100 ಇದ್ದೇ ಇರುತ್ತೆ ಎಲ್ಲದಕ್ಕೂ ಕೂಡ 100 ಇದ್ದೇ ಇರುತ್ತೆ ಸೊ ಒಂದು ಪರ್ಸೆಂಟೇಜ್ ಮೀನ್ಸ್ ಬಾರ್ ಡಯಾಗ್ರಾಮ್ ಹಾಕುವಾಗ ಸಬ್ ಡಿವೈಡೆಡ್ ಪರ್ಸೆಂಟೇಜ್ ಬಾರ್ ಡಯಾಗ್ರಾಮ್ ಹಾಕುವಾಗ 100 ಇರುತ್ತೆ ಎಲ್ಲದು ಓಕೆ ಸೊ ಹಂಗಾಗಿ ಫಸ್ಟು ಇದು ಫ್ಯಾಮಿಲೀಸ್ ಬರ್ಕೊಳ್ತೀರ ಇಲ್ಲಿ ಐಟಮ್ಸ್ ಆಫ್ ಎಕ್ಸ್ಪೆನ್ಸಸ್ ಇನ್ ಪರ್ಸೆಂಟೇಜ್ ಬರೀತೀರ ಸೊ ಎಲ್ಲದು ಕೂಡ 100 ಇರಲಿ 100 ಫಸ್ಟು ಬಾರ್ ಡಯಾಗ್ರಾಮ್ ಹಾಕೊಂಬಿಡಿ ಓಕೆ ಅದರಲ್ಲಿ ಏನು ಮಾಡ್ತೀರಾ ನೆಕ್ಸ್ಟು ಸೊ ಫಸ್ಟ್ ಒನ್ ಫ್ಯಾಮಿಲಿ ಎ ಫ್ಯಾಮಿಲಿ ಇದೆ ಏನು ಮಾಡ್ತೀರಾ ಫಸ್ಟ್ ಎಷ್ಟು ಇದೆ ಇಲ್ಲಿ 40 ಇದೆ 40 ಮಾರ್ಕ್ ಮಾಡ್ಕೊಳ್ಳಿ ಫಸ್ಟು ಇಲ್ಲಿ ನೋಡ್ಕೊಳ್ಳಿ ಮಿನಿಮಮ್ ಎಷ್ಟಿದೆ ಮ್ಯಾಕ್ಸಿಮಮ್ ಫಸ್ಟು ಸಾರಿ 1 ಸೆಂಟಿಮೀಟರ್ 10 20 30 40 50 60 70 80 90 100 ಇಲ್ಲಿ ಸ್ಕೇಲ್ ಬರಬೇಕು ಎಕ್ಸ್ ಆಕ್ಸಿಸು 3 ಸೆಂಟಿಮೀಟರ್ 1 ಯೂನಿಟ್ ತೊಗೊಂಡಿದ್ದೀನಿ ಸೊ 3 ಸೆಂಟಿಮೀಟರ್ಗೆ 1 ಯೂನಿಟ್ ಸೊ ಅದೇ ಥರ ವೈ ಆಕ್ಸಿಸ್ 1 ಸೆಂಟಿಮೀಟರ್ಗೆ 1 ಯೂನಿಟ್ ಓಕೆ ಸೊ ಫಸ್ಟ್ ಎಷ್ಟಿದೆ 40 ಇದೆ 40 ಮಾರ್ಕ್ ಮಾಡ್ಕೊಳ್ಳಿ ನೆಕ್ಸ್ಟು 58 ಇದೆ 58 ಅಂದರೆ 60 ತಳಗಡೆ 50 ಮೇಲ್ಗಡೆ 58 ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ನೆಕ್ಸ್ಟು 72 ಇದೆ ಸೊ 72 ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ 70 ಸ್ವಲ್ಪ ಮೇಲ್ಗಡೆಗೆ ನೆಕ್ಸ್ಟು 80 ಇದೆ 80 ಮಾರ್ಕ್ ಮಾಡಿ ನೆಕ್ಸ್ಟ್ 100 ಇದೆ 100 ಸೊ ಒಂದೊಂದಕ್ಕೆ ಒಂದೊಂದು ಡಿವಿಷನ್ ಇದಕ್ಕೆ ಡಿವಿಷನಿಗೆ ಒಂದೊಂದು ಶೇಡ್ ಕೊಡ್ತಾ ಹೋಗಿ ಸೊ ಲೈಕ್ ಈ ರೀತಿ ಸೊ ಸೈಡಿಗೆ ಅದನ್ನು ಮೆನ್ಷನ್ ಮಾಡಿ ಸೊ ಯಾವ ಥರನ ಡಿಸೈನ್ ಮಾಡಿ ಓಕೆ ಅಂದ್ರೆ ಸೊ ಮಿಸಲನ್ಸ್ ಈ ಥರ ಮಾಡಿದ್ದೀನಿ ನಾನು ಸೊ ನೆಕ್ಸ್ಟು ಫ್ಯೂಲ್ ಆ್ಯಂಡ್ ಲೈಟಿಗೆ ಮಿಸಲೋನಿಗೆ ಇದು ಹೌಸ್ ರೆಂಟು ಕ್ಲಾತಿಂಗು ಫುಡ್ಡು ಓಕೆ ಸೊ ಇದೇ ಥರನಾಗಿ ನೀವು ಯಾವ ಥರನಾದರೂ ಡಿಸೈನ್ ಮಾಡ್ತಾ ಹೋಗಿ ಓಕೆ ಸೊ ಅದನ್ನು ಮೆನ್ಷನ್ ಮಾಡ್ಬೇಕು ಇಲ್ಲಿ ಇದು ಬಂದುಬಿಟ್ಟು ಪರ್ಸೆಂಟೇಜ್ ಬಾರ್ ಡಯಾಗ್ರಾಮ್ ಓಕೆ ನೆಕ್ಸ್ಟ್ ಸಿಂಪಲ್ ಬಾರ್ ಡಯಾಗ್ರಾಮ್ ಸೊ ಡ್ರಾಯ್ ಸಿಂಪಲ್ ಬಾರ್ ಡಯಾಗ್ರಾಮ್ ಟು ರೆಪ್ರೆಸೆಂಟ್ ದಿ ಫಾಲೋಯಿಂಗ್ ಡಾಟಾ ರಿಲೇಟೆಡ್ ಟು ದಿ ಏರಿಯಾ ಅಂಡರ್ ದಿ ಡಿಫ್ರೆಂಟ್ ಕ್ರಾಪ್ಸ್ ಇನ್ ಇಂಡಿಯಾ ಸೊ ಸಿಂಪಲ್ ಬಾರ್ ಡಯಾಗ್ರಾಮ್ ಅಂತ ಹೇಳಿದರೆ ಸೊ ಡಾಟಾ ಕೊಟ್ಟು ಬಂದುಬಿಟ್ಟು ಕ್ರಾಪ್ಸ್ ಕೊಟ್ಟಿದರೆ ಏರಿಯಾ ಇದೆ ಸೊ ಇದಕ್ಕೆ ಸಿಂಪಲ್ ಬಾರ್ ಡಯಾಗ್ರಾಮ್ ಮಾಡಬೇಕು ಸೊ ಯಾವ ರೀತಿ ಅಂತಂದರೆ ಈ ರೀತಿ ನೋಡಿ ಸೊ ಇದು ವೈ ಆಕ್ಸಿಸ್ಸು ಅಲಾಂಗ್ ಎಕ್ಸ್ ಆಕ್ಸಿಸ್ಸು ಅಲಾಂಗ್ ಎಕ್ಸ್ ಆಕ್ಸಿಸ್ಸು ಕ್ರಾಪ್ಸ್ ತೊಗೊಳ್ಳಿ ಅಲಾಂಗ್ ವೈ ಆಕ್ಸಿಸ್ಸು ಏರಿಯಾ ಸೊ ಇಲ್ಲಿ ಮಿನಿಮಮ್ ವ್ಯಾಲ್ಯೂ ನೋಡ್ಕೊಳ್ಳಿ ಎಷ್ಟಿದೆ 18 ಇದೆ ಮ್ಯಾಕ್ಸಿಮಮ್ ಎಷ್ಟಿದೆ ಇಲ್ಲಿ 40 ಇದೆ ಸೊ 1 ಸೆಂಟಿಮೀಟ್ರಿಗೆ 5 ಯೂನಿಟ್ಸ್ ತೊಗೊಳ್ಳಿ ಓಕೆ ಸೊ ನಿಮ್ಮ ಗ್ರಾಫ್ ಇನ್ನೂ ಚೆನ್ನಾಗಿ ಬರಬೇಕಪ್ಪ ಅಂತಂದರೆ ಸ್ವಲ್ಪ ದೊಡ್ಡದಾಗೆ ಬರಬೇಕಪ್ಪ ಅಂತಂದರೆ 1 ಸೆಂಟಿಮೀಟ್ರಿಗೆ 10 ತೊಗೊಳ್ಳಿ ಇಲ್ಲ ಏನು ಸ್ವಲ್ಪ ಚೆನ್ನಾಗಿ ಬರೋಕಪ್ಪ ಅಂತಂದರೆ 1 ಸೆಂಟಿಮೀಟ್ರಿಗೆ 5 ಇಲ್ಲ 10 ಕೊಡ್ತಾ ಹೋಗಿ 10 ಕೊಟ್ಟರೆ ಸ್ವಲ್ಪ ಸ್ಮಾಲ್ ಆಗುತ್ತೆ ನಿಮಗೆ ಓಕೆ ಸೊ 1 ಸೆಂಟಿಮೀಟ್ರಿಗೆ 5 ಇರಲಿ ಚೆನ್ನಾಗಾಗುತ್ತೆ ಓಕೆನಾ ಸೊ 5 10 15 20 25 30 35 40 45 50 ಓಕೆ ಸೊ ಆ ರೀತಿ ಕೊಡಿ ಫಸ್ಟ್ನೇ ಎಷ್ಟಿದೆ ರೈಸು 40 ಇದೆ ಸೊ ರೈಸು 1 ಸೆಂಟಿಮೀಟ್ರಿಗೆ 1 ಬಾರ್ ಡಯಾಗ್ರಾಮ್ ತೋರಿಸಿ 40 ನೆಕ್ಸ್ಟ್ ಅದೇ ಥರ ವೀಟಿಗೆ ಎಷ್ಟಿದೆ 35 35 ಮಾರ್ಕ್ ಮಾಡಿ ನೆಕ್ಸ್ಟು 32 ಮಾರ್ಕ್ ಮಾಡಿ ಸೊ ಎಲ್ಲದಕ್ಕೊಂದು ಬಾರ್ ಡಯಾಗ್ರಾಮ್ ಡ್ರಾ ಮಾಡಿ ಓಕೆ ಇದು ಬಂದುಬಿಟ್ಟು ಸಿಂಪಲ್ ಬಾರ್ ಡಯಾಗ್ರಾಮ್ ಇದೆ ಓಕೆ ಸೊ ಸ್ಕ್ರೀನ್ಶಾಟ್ ತಗೊಳ್ಳಿ